ನಿನ್ನ ಹೆಸರೇನು? ಬಿಜಿಲಿ. ಓಡಿ ಓಡಿ. ಹೊರಟೋಗು ಈ ಗ್ರಹದಿಂದ. ಇಲ್ಲ, ಹೋಗೋದಿಲ್ಲ. ಹೌದಾ? ಹೋಗೋದಿಲ್ವಾ? ಮಾದಿಂದ ಮಟ್ಕು, ನೀನಿದು ಸಾದಿಂದ ಸರಿ ಮಾಡ್ತಾ ಇಲ್ಲ. ನೀನಿಲ್ಲಿಂದ ಹೋಗ್ಬೇಕು. ಮತ್ತೆ ಎಲ್ಲ ಸರಿ ಕೆಲಸವೇ. ನಾ ಹೇಳ್ತಾ ಇದ್ದೀನಿ, ನಿನ್ನ ಜನರನ್ನ ಕರ್ಕೊಂಡು ಈ ಗ್ರಹದಿಂದ ಹೊರಟೋಗು. ಈ ಗ್ರಹ ನಮ್ಮದು, ನೀವಿಲ್ಲಿಂದ ಹೋಗಿ. ನನಗೆ ಈ ಗ್ರಹ ಬೇಕು. ಎಲ್ಲಿ ತನಕ ಇಲ್ಲಿಂದ ಹೋಗಲ್ವೋ ಇದೇ ರೀತಿ ತೊಂದರೆ ಕೊಡ್ತಾ ಇರ್ತೀನಿ. ಆದ್ರೆ ನಿನ್ನ ಬಳಿ ಗಾದಿಂದ ಗ್ರಹ ಇದೆಯಲ್ಲ. ಅಲ್ಲಿ ಬಹಳ ಚಳಿ ಇದೆ. ಇಲ್ಲಿ ಸೂರ್ಯ ಬಹಳ ಹೊತ್ತಿನ ತನಕ ಇರ್ತಾನೆ. ನಾವ್ ಇಲ್ಲಿಯೇ ಇರ್ತೀವಿ. ನಾಳೆ ಒಳಗೆ ಈ ಗ್ರಹ ಖಾಲಿ ಆಗ್ಬೇಕು, ಇಲ್ಲಾಂದ್ರೆ ನಾನು ಬಿಡಲ್ಲ. ಅಲ್ಲದೆ ನಮ್ ಗ್ರಹ ಬಿಟ್ಟು ನಾವು ಎಲ್ಲಿ ಹೋಗೋದು? ಎಲ್ಲೂ ಇಲ್ಲ. ನಾನು ಕಾದಿಂದ ಕೆಲವು ಜನರು ಗೊತ್ತು ನನಗೆ. ಸಾದಿಂದ ಸಹಾಯ ಮಾಡಕ್ಕೆ ಹೇಳ್ತೀನಿ. ಯಾರದು? ಪಾದಿಂದ ಪೃಥ್ವಿಯಲ್ಲಿ ಇರುತ್ತಾರೆ. ಹನಿ ಬನ್ನಿ ಪೋಪಟ್ ಮತ್ತು ಜೋರ್ದಾರ್. ಅವ್ರು ಯಾರು? ನಾದಿಂದ ನಿನಗೆ ಅವರ ಪರಿಚಯ ಇಲ್ಲ. ಅವರ ಕತೆ ಬಾದಿಂದ ಭೂಮಿ, ಆದಿಂದ ಆಕಾಶ, ಆದಿಂದ ಆಕಾಶ ತನಕ, ಮತ್ತೆ ಎಲ್ಲ ಯೂನಿವರ್ಸ್ ನಲ್ಲಿ ಫೇಮಸ್ ಹೀರೋ. ಅವರೆಲ್ಲ ಸರಿ ಮಾಡ್ತಾರೆ. ನೀವು ಟೆನ್ಷನ್ ಮಾಡಬೇಡಿ, ನಾವೆಲ್ಲ ಸರಿ ಮಾಡ್ತೀವಿ. ಓಹೋ, ಹೋಗ್ಲಿಕ್ಕೆ ಕೇಳಿದೆ, ಬೆಂಡಿ ತೂಗದೆ. ನೀನು ನನ್ನ ಕಾರನ್ನೇ ಚಚ್ಚಿ ಹಾಕಿದೆ. ಹೊಡಿ ಚಪ್ಪಾಳೆ. ಸಾರಿ ಕನ್ನ ಸಾಹೇಬ್ರೆ. ಸರ್, ತಪ್ಪು ನಿಮ್ಮದು. ನೀವು ಹನಿಗೆ ಹೇಳಿದ್ರಿ ಕಾರ್ ತೆರೆದು ತೊಳಿಬೇಕು ಅಂತ. ಬಾಗಿಲು ತೆರೆಯ ಹೇಳಿದ್ದೆ, ಇಂಜಿನ್ ತೆರೆದ. ಪೂರ್ತಿ ಬೂಟ್ ಕೇಳಿದ್ದೆ, ಇವನು ಬರೀ ಸೋಲ್ ತಂದ. ಕನ್ನ ಸಾಹೇಬ್ರೆ, ನಾವು ಈಗ ಇದನ್ನು ಫಿಕ್ಸ್ ಮಾಡ್ತೀವಿ. ಅರೇ, ತೆಗೀರಿ ಇವರನ್ನ. ರೇಷ್ಮೆಯ ಪಂಚೆ ಇತ್ತು ನಂದು, ಅದನ್ನ ಕರವಸ್ತ್ರ ಮಾಡಿದೆ. ತಲೆ ಕೆಟ್ಟಿತ್ತು ನನಗೆ, ಅದಕ್ಕಾಗಿ ಹನಿಯನ್ನ ಕಾರ್ ತೊಳೆಯಲು ಹೇಳಿದೆ. ಹೊಡಿ ಚಪ್ಪಾಳೆ. ಕನ್ನ ಸಾಹೇಬ್ರೆ, ನೀವು ಆಫೀಸ್ಗೆ ರೆಡಿಯಾಗಿ. ಅಷ್ಟರಲ್ಲಿ ನಾವು ಕಾರ್ ಸರಿ ಮಾಡ್ತೀವಿ. ನನ್ನ ಕಾರಿಗಾಗಿ ನಾನು ಕಣ್ಣೀರು ಸುರಿಸುವೆ. ನೀನು ಇದನ್ನ ಸರಿ ಮಾಡು, ನಾನು ಸ್ನಾನ ಮಾಡಿ ಬರುವೆ. ಹೊಡಿ ಚಪ್ಪಾಳೆ. ನೋಡಿ, ಖನ್ನಾ ಅವರ ಕಾರ್ ಈಗ ಮೊದಲ ಹಾಗೆ ಆಯ್ತು. ಎನಿ ಡೌಟ್? ನಿಜ ಹೇಳಿದೆ ಪೋಪಟ್, ಈಗ ಮೊದಲನೇ ಹಾಗೆ ಆಯ್ತು. ಮಾಡಿದ್ದೆಲ್ಲ ಕೆಲಸ ಹಾಳಾಯ್ತು. ಎನಿ ಡೌಟ್? ಅರೆ, ಯಾರಿವರು? ಸರಿಯಾಗಿ ಕಾಣಿಸ್ತಿಲ್ಲ. ಬಹುಶಃ ಭೂತ ಇರ್ಬೇಕು. ಇಲ್ಲ, ಬಹುಶಃ ಪ್ರಾಣಿ ಇರ್ಬೇಕು. ನನಗೆ ಚಿಕನ್ ಅಂತ ಅನಿಸ್ತಿದೆ. ಸುಮ್ನಿರು, ಮೊದಲು ಕತ್ತಲಿನಿಂದ ಹೊರಬರ್ಲಿ, ಮತ್ತೆ ಗೊತ್ತಾಗುತ್ತೆ. ಎನಿ ಡೌಟ್? ಯಾರಿವರು? ಸಾದಿಂದ ಸಾರಿ, ಕಾದಿಂದ ಕಾರನ್ನ ಹೊಡೆದು ಬಿಟ್ಟೆ.
ನಾವು ಕೂಡ ಕಾದಿಂದ ನಿನ್ನ ಕಾಲನ್ನು ಮುರಿತೀವಿ. ಎನಿ ಡೌಟ್? ಹಾ ಹಾ ಇವನು ಏಲಿಯನ್. ಪ್ರತಿಯೊಬ್ಬ ವಕ್ರವಾಗಿ ವಿಚಿತ್ರವಾಗಿದ್ರೆ ಅವರೆಲ್ಲ ಏಲಿಯನ್ಸ್ ಅಲ್ಲ. ಎನಿ ಡೌಟ್? ಇವನ ಕಣ್ಣು ವಾಲಿದೆ, ತಲೆಯಲ್ಲಿ ಆಂಟಿನವು ಇದೆ. ಸರಿಯಾಗಿ ಹೇಳಿದೆ ಹನಿ, ಇವನು ಏಲಿಯನ್. ನೀವು ಹಾದಿಂದ ಹೊಗಳ್ತಾ ಇದ್ದೀರಾ ಅಲ್ಲ ತಾದಿಂದ ತಮಾಷೆ ಮಾಡ್ತಿದ್ದೀರಾ? ಅವನೇನೇ ಮಾಡ್ತಿದ್ರು ಇರ್ಲಿ ಬಿಡು. ನೀನು ಹೇಳು, ನೀನ್ ಯಾರು ಮತ್ತೆ ನಮ್ಮ ಕಾರ್ ಯಾಕೆ ಜಜ್ಜಿದೆ? ಅದು ನಾದಿಂದ ನಿದ್ದೆ ಹತ್ತಿತ್ತು, ಕಾದಿಂದ ಕ್ರಾಶ್ ಲ್ಯಾಂಡಿಂಗ್ ಆಯ್ತು. ಆದ್ರೆ ಕಾರ ಹಾರಿಸುವ ಅಗತ್ಯ ಏನಿತ್ತು? ಓಡಿಸ್ಕೊಂಡು ಕೂಡ ಬರ್ಬಹುದಾಗಿತ್ತು. ಇದು ಕಾದಿಂದ ಕಾರಲ್ಲ, ಪಾದಿಂದ ಪ್ಲೇನ್. ನೋಡಿ, ಕಾದಿಂದ ಕಷ್ಟದಲ್ಲಿದ್ದೀನಿ ಮತ್ತೆ ಸಾದಿಂದ ಸಹಾಯ ಕೇಳೋಕೆ ಬಂದಿದ್ದೀನಿ. ಪ್ರಾಬ್ಲಮ್ ಏನು? ನಾವು ಸಾದಿಂದ ಸಣ್ಣದೊಂದು ಗ್ರಹದಲ್ಲಿ ವಾಸ ಮಾಡ್ತೀವಿ. ದೋದಿಂದ ದೊಡ್ಡ ಗ್ರಹದ ಮಟ್ಕು ನಮ್ಮನ್ನು ನಮ್ಮ ಗ್ರಹದಿಂದ ಓಡಿಸ್ತಿದ್ದಾನೆ. ಅವರು ದೊಡ್ಡವರು, ನಾವು ಚಿಕ್ಕವರು. ಅವರನ್ನ ನಾವೇನು ಮಾಡಕ್ಕಾಗಲ್ಲ. ಅವರು ನಮ್ಮನ್ನು ನಮ್ಮ ಗ್ರಹದಿಂದ ಓಡಿಸಿದ್ರೆ ನಾವು ಏದಿಂದ ಎಲ್ಲಿಗೆ ಹೋಗೋದು ಹೇಳಿ? ನಾವು ಎಲ್ಲಿಗೆ ಹೋಗೋದು? ಇಷ್ಟೇನಾ ಪ್ರಾಬ್ಲಮ್? 2 ನಿಮಿಷ ನಿಲ್ಲು, ನಾನು ಯೋಚಿಸಿ ಹೇಳ್ತೀನಿ ನೀವು ಎಲ್ಲಿಗೆ ಹೋಗಬಹುದು ಅಂತ. ಹನಿ, ಇವರು ಇವರ ಗ್ರಹದಲ್ಲೇ ಇರ್ಬೇಕು. ಮತ್ತೆ ಇಲ್ಲಿ ಬಂದು ನಮ್ಮನ್ನ ಯಾಕೆ ಕೇಳೋದು ಎಲ್ಲಿ ಹೋಗೋದು ಅಂತ? ಇವನು ತಾದಿಂದ ತಮಾಷೆ ಮಾಡ್ತಿದ್ದಾನ ಅಲ್ಲ ನಿಜಕ್ಕೂ ಕಾದಿಂದ ಕತ್ತೇನಾ? ತಮಾಷೆಗೆ ಏನಿದೆ, ನಾನು ಸೀರಿಯಸ್ಲಿ ಕತ್ತೇನೆ. ಆದ್ರೆ ನಾವೇ ಯಾಕೆ? ನಾವು ನಿಮ್ಮ ಕಾದಿಂದ ಕತೆಗಳನ್ನ ಬಹಳ ಕೇಳಿದ್ದೀವಿ. ನೀವು ಬಹಳ ಜನರ ಸಾದಿಂದ ಸಹಾಯ ಮಾಡಿದ್ದೀರಿ. ಪ್ಲೀಸ್ ನಮಗೂ ಸಾದಿಂದ ಸಹಾಯ ಮಾಡಿ ಪ್ಲೀಸ್. ಇವನ ಕತೆ ಕೇಳಿ ನನಗೆ ಅಳು ಬರ್ತಿದೆ. ತಮ್ಮ, ಇವನು ಪಾಪ ಮುದ್ದಾಗಿದ್ದಾನೆ. ನಾವು ಇವನಿಗೆ ಸಹಾಯ ಮಾಡಬೇಕು. ಓಕೆ ಓಕೆ, ನಾವು ನಿನ್ಗೆ ಖಂಡಿತ ಸಹಾಯ ಮಾಡ್ತೀವಿ. ಕರ್ಕೊಂಡೋಗು ನಿನ್ನ ಗ್ರಹಕ್ಕೆ. ಸಾದಿಂದ ಥ್ಯಾಂಕ್ ಯು. ಎಲ್ರೂ ಕಾರಲ್ಲಿ ಕೂತ್ಕೊಳ್ಳಿ. ಇಷ್ಟು ಹೊತ್ತಿಗೆ ನನ್ನ ಕಾರು ರೆಡಿ ಆಗಿರ್ಬೋದು. ಉಯ್ ಗುರು, ನಾಯಿ ಬಗಳದಕ್ಕೆ ಊರವರೆಲ್ಲ ಎಲ್ಲಿ ಹೋದ್ರು? ಈ 4 ಕಾರ್ ಸರಿ ಮಾಡದೆ ಓಡಿ ಹೋದ್ರು. ಹೊಡಿ ಚಪ್ಪಳೆ. ಅರೆ ವಾ, ಎಷ್ಟು ಸುಂದರ ದೃಶ್ಯ. ಅರೆ ವಾ, ಈ ಗ್ರಹ ಬಹಳ ಸುಂದರವಾಗಿದೆ ಚುಟ್ಕು. ಹಾಗಾಗಿ ದಾದಿಂದ ದೊಡ್ಡವರು ಇದನ್ನು ತಾದಿಂದ ತಮ್ಮದಾಗಿಸ್ಬೇಕು ಅಂತಿದ್ದಾರೆ. ನೀವಿದನ್ನು ಕಾದಿಂದ ಕಾಪಾಡಬೇಕು. ಹೇ ಬಾದಿಂದ ಬನ್ನಿ ಬನ್ನಿ. ನಮ್ಮ ಗ್ರಹಕ್ಕೆ ನಿನಗೆ ಸ್ವಾಗತ. ನಮ್ಮ ಗ್ರಹಕ್ಕೆ ನಿನಗೆ ಸ್ವಾಗತ. ಇವರು ಕಲ್ಲಿನ ಹೂವನ್ನ ಎಸೆತಿದ್ದಾರೆ. ಎನಿ ಡೌಟ್? ಸಾರಿ, ನಮ್ಮ ಹೂವು ಸ್ವಲ್ಪ ಗಾದಿಂದ ಗಟ್ಟಿಯಾಗಿದೆ. ಅರೆ, ಇವರನ್ನ ತಡೀರಿ, ಇಲ್ಲಾಂದ್ರೆ ನಾವು ಮೆದುವಾಗ್ತೀವಿ. ಸಾದಿಂದ ಸಾಥ್ ಮಾಡಿ. ಓಯ್, ನಿನಗೆ ತಲೆ ಕೆಟ್ಟಿದ್ಯಾ? ಇಷ್ಟು ತುಂಡು ಗೆಲ್ಲಿನಿಂದ ಯಾಕೆ ಹೊಡೆದೆ? ಚುಟ್ಕು ಹೂ ಹಾಕೋದನ್ನ ಬೇಡ ಅನ್ನಲ್ಲ. ಅಂದ್ರೆ ಗೆಲ್ಲಿನಿಂದ ಹೊಡಿತೀಯಾ? ನಿನ್ನ ಸ್ವಾಗತಕ್ಕಾಗಿ ನಾವು ಏನಾದ್ರೂ ಮಾಡ್ಲೇಬೇಕಲ್ಲ. ಪ್ರತಿಯೊಂದು ಗ್ರಹದಲ್ಲಿ ಒಬ್ಬ ಹನಿ ಇದ್ದೇ ಇರ್ತಾನೆ. ನಿಮಗೆ ನಮ್ಮ ಗ್ರಹದಲ್ಲಿ ಸಾದಿಂದ ಸ್ವಾಗತ. ಹೈ ತಮ್ಮ, ನಾನು ಕೆಂಪು ನೀರಲ್ಲಿ ಯಾವತ್ತೂ ಈಜಿಲ್ಲ.
ನಾದಿಂದ ನಿಲ್ಲೋ. ಓ ಹೊಯ್, ಆ, ಓ, ಓ, ಹೊಯ್.